ಹಾಯ್ ಹಲೋ ನಮಸ್ಕಾರಗಳು ಮಹಾಜನಗಳೇ, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್. ಸೊ ಇವತ್ತು ನಾನಿದ್ದೀನಿ ಕೇರಳದ ಅಲಪ್ಪುಝ ಡಿಸ್ಟಿಕ್ನಲ್ಲಿ. ಸೊ ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಅಲಪ್ಪಿ. ಸೊ ಅಲಪ್ಪಿ ಡಿಸ್ಟಿಕ್ ತುಂಬಾ ಫೇಮಸ್ ಏನಕ್ಕೆ ಅಂದರೆ, ಸೊ ಇಲ್ಲಿನ ಬೀಚಸ್ಗಳಿಗೆ ಆ್ಯಂಡ್ ಬ್ಯಾಕ್ ವಾಟರ್ ಆ್ಯಂಡ್ ಹೌಸ್ ಬೋಟ್ ರೈಡಿಗೆ. ಸೊ ಇಲ್ಲಿನ ಹೌಸ್ ಬೋಟ್ ರೈಡ್ ಅಂತೂ ತುಂಬಾ ಫೇಮಸ್ ಆಗಿರುತ್ತೆ. ಸೊ ಮತ್ತೆ ಆಗ್ತಾರ ಬನ್ನಿ, ಲೆಟ್ಸ್ ಎಕ್ಸ್ಪ್ಲೋರ್ ಅಲಪ್ಪುಝ. ಇದು ಕೇರಳದ ಫೇಮಸ್ ನ್ಯಾರೋ ಡ್ರೈವಿಂಗು. ನನ್ನ ಪುಣ್ಯಕ್ಕೆ ನನಗೆ ಇವತ್ತು ನೋಡೋಕ್ಕೆ ಸಿಗ್ತಾಯಿದೆ. ನೋಡಿ, ಈಗ ತಾನೇ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಇಷ್ಟು ಜನ ಇದ್ದಾರೆ. ಸೊ ಇಷ್ಟು ಜನ ಕೂಡ ಒಂದೇ ಬೋಟಲ್ಲಿ ಹೋಗ್ತಾರೆ. ಅದು ಕೂಡ ಇದೆ ನೋಡಿ, ಎಷ್ಟು ಉದ್ದ ಇದೆ, ಇಲ್ಲಿಂದ ಹಿಡಿದು ಅಲ್ಲಿ ತನಕ ಇದೆ. ಸೊ ಇದಂತೂ ಕೇರಳದ ಟ್ರೆಡಿಷನಲ್ ಬೋಟ್ ಡ್ರೈವಿಂಗ್ ಅಂತಲೇ ಹೇಳ್ಬೋದು, ನ್ಯಾರೋ ಡ್ರೈವಿಂಗ್ ಅಂತಾರಂತ ಇದನ್ನು. ಈಗ ಅವರು ಸ್ಟಾರ್ಟ್ ಮಾಡೋದನ್ನೇ ನಾನು ಕಾಯ್ತಾ ಇದ್ದೀನಿ. ಹಿಂದೆ ಇಷ್ಟು ಜನ ಕೂಡ ನಿಂತಿದ್ದಾರೆ. ಸೊ ಇದನ್ನು ನೋಡೋಕ್ಕೋಸ್ಕರನೇ. ಸೊ ನೋಡಿ, ಇಷ್ಟು ಜನ ಇದ್ದಾರೆ. ಇಷ್ಟು ಜನ ಕೂಡ ಇದೇ ಬೋಟಲ್ಲಿ ರೈಡ್ ಮಾಡ್ತಾರೆ. ಸೊ ಬನ್ನಿ ನೋಡೋಣ ಕೇರಳದ ಟ್ರೆಡಿಷನಲ್ ನ್ಯಾರೋ ಡ್ರೈವಿಂಗ್. ಒಬ್ಬೊಬ್ಬರೇ ಹತ್ತುತ್ತಾ ಇದ್ದಾರೆ ಗುರು. ಒಬ್ಬರು ಹತ್ತಬೇಕಾದ್ರೂ ಇಲ್ಲಿ ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ತುಂಬಾ ಕಷ್ಟ. ನೋಡಿ, ಇಲ್ಲಿ ಇವರು ಈಚೆ ಸೈಡಿಂದ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಆ ಬೋಟ್ನ. ಸೊ ಇಲ್ಲಿ ಒಬ್ಬೊಬ್ಬರೇ ಹತ್ತುತ್ತಾ ಇದ್ದಾರೆ ಬೋಟ್ಗೆ. ಸೊ ಈ ಬೋಟ್ ಹೆಸರು ಬಂದ್ಬಿಟ್ಟು ಕಾರಿಚಾಲ್ ಅಂತೆ. ನೋಡಿ ಎಷ್ಟು ಉದ್ದ ಇದೆ ಕಾರಿಚಾಲ್. ಬ್ರೋ, ಹೌ ಮಚ್ ಡಿಸ್ಟೆನ್ಸ್ ಯು ಆರ್ ಗೋಯಿಂಗ್ ಇನ್ ದಿಸ್ ಬೋಟ್? ಜಸ್ಟ್ ಯು ಆರ್ ಗೋಯಿಂಗ್, ಡೋಂಟ್ ನೋ ಹೌ ಮಚ್ ಲಾಂಗ್? ಲಾಂಗ್, ವೆರಿ ಲಾಂಗ್. ಒಬ್ಬೊಬ್ಬರೇ ಹತ್ತುತ್ತಾ ಇದ್ದಾರೆ. ಬೋಟಿನ ಮೂತಿ ನೋಡುಗರು ಎಷ್ಟು ಚೂಪಾಗಿದೆ. ಬೋಟಿನ ತುದಿ ಆಚೆ ಸೈಡಲ್ಲಿದೆ. ಸೊ ಇದು ಬೋಟ್ನ ಫ್ರಂಟು. ಸೊ ಎಲ್ಲ ಇವಾಗ ಕೂತಿದ್ದಾರೆ, ಇನ್ನೂ ಸ್ವಲ್ಪ ಜನ ಕೂರ್ತಾ ಇದ್ದಾರೆ. ಮುಂದೆ ಕೂತಿರೋರಿಗೆ ಇಟ್ಕೊಳ್ಳೋಕ್ಕೆ ಗ್ರಿಪ್ ಏನೂ ಇರೋಲ್ಲ. ಎಲ್ಲರೂ ನೋಡಿ ಕಾಲಿಗೆ ಆ ರೀತಿಯ ರೆಡ್ ಕಲರ್ ಬಟ್ಟೆನ ಕಟ್ಕೊಂಡಿದ್ದಾರೆ. ಸೊ ಇದರಿಂದ ಅವರಿಗೆ ಗ್ರಿಪ್ಗಳು ಸಿಗುತ್ತೆ. ಸೊ ಈ ಸ್ಟಾರ್ಟಿಂಗಲ್ಲಿ ಕೂತಿರೋರೆಲ್ಲ ಆಲ್ಮೋಸ್ಟು ಇದೇ ರೀತಿ ಕಟ್ಕೊಂಡಿರ್ತಾರೆ ನೋಡಿ. ಅಲ್ಲಿ ಲಾಸ್ಟಲ್ಲಿ ಕೂತಿರೋರಿಗೆ ಒಂದು ಹಗ್ಗ ಇರುತ್ತೆ. ಸೊ ಹಗ್ಗನ ಗ್ರಿಪ್ಪಾಗಿ ಇಟ್ಕೊತಾರೆ. ಸೊ ಇಲ್ಲಿ ಇವರಿಗೇನು ಗ್ರಿಪ್ಪಿಗೆ ಇಲ್ಲದಲೇ ಇರೋದ್ರಿಂದ ಈ ರೀತಿ ಬಟ್ಟೆಕನ್ನು ಇಟ್ಕೊಂಡಿರ್ತಾರೆ ಕಾಲಿಗೆ. ಇದನ್ನು ಇವರು ರೇಸಿಗೋಸ್ಕರ ಪ್ರಾಕ್ಟೀಸ್ ಮಾಡ್ತಿರೋದಂತೆ ಗುರು. ರೇಸಿಗೋಸ್ಕರ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಫಸ್ಟ್ ಪ್ರೈಸ್ ಎಷ್ಟಿರ್ಬೋದು ಹೇಳಿ ನೋಡೋಣ. ಗೆಸ್ 5 ಕೋಟಿ ಅಂತೆ ಗುರು. 5 ಕೋಟಿಯ ಮೊದಲನೇ ಬಹುಮಾನಕ್ಕೋಸ್ಕರ ಇವರು ಇವತ್ತು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಈ ಥರ ರೇಸ್ ಇರೋದು ಬಂದುಬಿಟ್ಟು ಸೆಪ್ಟೆಂಬರ್ 4ಗಂತೆ. ಸೊ ಇವತ್ತು ಇವರು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇರೋದಂತೆ. September 4 for the Nehru Trophy boat race. We will select with 9 boats from Nehru Trophy, and they will conduct CBL. Yes. CBL is 12 matches, and finally will come 4 boats and boat, and they will get first prize after 1 crore, more than 1 crore. Thank you. ബസ്സിലൊക്കെ ഇരുന്ന് യൂറിയലിന് നമ്മൾ
ಗೇರ್ ಮಾತ್ರ. ದಿಸ್ ಇಸ್ ಲಾರಿ ಇಂಜಿನ್. ಇಫ್ ಇಟ್ ಈಸ್ ಇನ್ ಹೌಸ್ ಬೋಟ್, ಲಾರಿ ಇಂಜಿನ್ ಅಂತ ಗುರು ಇದು. ಇದನ್ನು ಹೌಸ್ ಬೋಟಿಗೋಸ್ಕರ ರೆಡಿ ಮಾಡ್ತಿದ್ದಾರೆ. ಇಟ್ಸ್ ಇಟ್ ಎನಿ ಪ್ರಾಬ್ಲಮ್ ಆರ್ ಯು ಆರ್ ರಿಪೇರಿಂಗ್ ದಿಸ್ ಒನ್ ಆರ್ ನಾಟ್? ಇಲ್ಲ, ರಿಪೇರಿಂಗ್ വലിയ കുഴപ്പമില്ല. ಯು ಆರ್ ಪ್ರಿಪೇರಿಂಗ್ ಫಾರ್ ದಟ್. ಯಾ. ಸೊ ಇದನ್ನು ಅಲ್ಲಿ ನಿಂತಿರೋ ಹೌಸ್ ಬೋಟ್ ರೆಡಿ ಆಗ್ತಿದೆ ಅಲ್ಲೊಂದು, ಆ ಹೌಸ್ ಬೋಟಿಗೋಸ್ಕರ ರೆಡಿ ಮಾಡ್ತಾ ಇದ್ದಾರಂತೆ. ನೋಡಿ, ಹೌಸ್ ಬೋಟು ಇಲ್ಲಿ ರೆಡಿ ಆಗ್ತಾ ಇದೆ. ಸೊ ಇಲ್ಲಿ ರೆಡಿ ಆಗ್ತಿರೋ ಆ ಬೋಟಿಗೆ ಅಲ್ಲಿ ರೆಡಿ ಆಗ್ತಿರೋ ಇಂಜಿನ್ನ ತೊಗೊಬಂದು ಫಿಟ್ ಮಾಡ್ತಾರೆ. ಸೊ ಮೊದಲಿಗೆ ಈ ರೀತಿ ಇರುತ್ತೆ ಹೌಸ್ ಬೋಟ್. ಸೊ ಇದನ್ನು ಇನ್ನೂ ಇಂಟೀರಿಯರ್ ಎಲ್ಲ ಡಿಸೈನ್ ಮಾಡಿ ರೆಡಿ ಆಗಲಿಕ್ಕೆ ಇನ್ನೂ 3 ಇಂದ 4 ತಿಂಗಳು ಬೇಕಾಗುತ್ತಂತೆ ಗುರು. ನಾನಿವಾಗ ಕೇರಳದ ಅಲಪ್ಪಿಯ ಒಂದು ಲೇಕಲ್ಲಿದ್ದೀನಿ. ಸೊ ನಾನಿವಾಗ ಕಯಾಕಿಂಗ್ ಮಾಡ್ತಾಯಿದ್ದೀನಿ ಗುರು. ಸಿ ದಿ ನೇಚರ್. ಸೊ ಸನ್ರೈಸ್ ಈಗೇನು ಆಗ್ತಾ ಇದೆ. ಸೊ ಹಿಂದೆ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ. ಸೊ ಇಲ್ಲಿ ಸನ್ರೈಸಿಗೋಸ್ಕರ ಕಾಯ್ತಾ ಕಯಾಕಿಂಗ್ ಮಾಡ್ತಾ ಇದ್ದೀವಿ. ಕಯಾಕಿಂಗ್ ನಮ್ಮ ಕಯಾಕಿಂಗ್ ಗೈಡ್ ನೋಡಿ ಅಲ್ಲಿದ್ದಾರೆ. ಸೊ ಆ ಒಂದು ಗ್ರೂಪ್ ಫೋಟೋ ತೆಗೆಯೋಕ್ಕೆ ಅವರೆಲ್ಲರನ್ನೂ ಒಟ್ಟಿಗೆ ನಿಲ್ಸೋಕ್ಕೆ ಆ ಬೋಟಲ್ಲಿ 15 ನಿಮಿಷ ಪ್ರಯತ್ನ ಪಟ್ಟಿದ್ದಾರೆ. ಆಫ್ಟರ್ ದಟ್ ಅವರೆಲ್ಲ ಅಲ್ಲಿ ಹೋಗಿ ನಿಂತಿದ್ದಾರೆ. 15 ನಿಮಿಷಗಳ ಪ್ರಯತ್ನದ ನಂತರ ಒಂದು ಗ್ರೂಪ್ ಫೋಟೋಗೋಸ್ಕರ. ಸೂರ್ಯನಿರದೆ ಕಮಲವೆಂದು ಅರಳದು, ಚಂದ್ರನಿರದೆ ತಾರೆ ಎಂದು ನಲಿಯದು. ಸೂರ್ಯನಿರದೆ ಕಮಲವೆಂದು ಅರಳದು, ಚಂದ್ರನಿರದೆ ತಾರೆ ಎಂದು ನಲಿಯದು. ಒಲವು ಮೂಡದಿರಲು ಮನವು ಅರಳದು, ಮನವು ಅರಳದಿರಲು ಗೆಲುವು ಕಾಣದು. ವಾವ್, ವಾಟ್ a beautiful lines. Bro, this lake name is? Vembanad Lake. Vembanad Lake is one of the biggest lake in India. Biggest lake. Yes, snowfall. So how you heard about the boat? I saw it in evening. They are practicing. ಇಲ್ಲಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ ಗುರು. ಯಾಕಂದರೆ ಇದು ಸಣ್ಣ ಪ್ಯಾಸೇಜು. ಸೊ ಈ ಪ್ಯಾಸೇಜಲ್ಲಿ ಹೋಗಬೇಕು ಆ್ಯಂಡ್ ಒನ್ ಬೈ ಒನ್ ಹೋಗಬೇಕು. ಸೊ ಚೂರು ಹೆಚ್ಚು ಕಡಿಮೆ ಅಂತ ಒಬ್ರಿಗೊಬ್ರು ಡ್ಯಾಶ್ ಔಟ್ ಅಂತೀವಿ, ಬೋಟ್ ತಿರುಗುತ್ತೆ. ಸೊ ದಿಸ್ ಈಸ್ ದಿ ಹಾರ್ಡೆಸ್ಟ್ ವೇ. ನಮ್ಮ ಸೈಡಲ್ಲಿ ಹೇಗೆ ಮನೆಗೆ ಒಂದು ಬೈಕ್ಗಳನ್ನ ನಿಲ್ಲಿಸ್ಕೊತೀವೋ ಹಾಗೆ ಇವ್ರುಗಳು ಒಂದೊಂದು ದೋಣಿಗಳನ್ನು ನಿಲ್ಲಿಸಿರ್ತಾರೆ ಮನೆ ಹತ್ರ. ಸೊ ಸ್ಪೆಷಲ್ ಅಂತಲೇ ಅನ್ಬೋದು. ಯಾಕಂದರೆ ಇಲ್ಲಿ ಇವರ ದಿನಚರಿ ಆಲ್ಮೋಸ್ಟ್ ನಡೆಯೋದೇ ಈ ನೀರಿನ ಮೇಲಿಂದ, ಜಲಮಾರ್ಗದಿಂದನೇ. ಸೊ ಹಾಗಾಗಿ ಎಲ್ಲರ ಮನೆ ಮುಂದೆನೂ ಈ ರೀತಿಯ ದೋಣಿಗಳನ್ನ ನೀವು ನೋಡ್ಬೋದು. ಬ್ರೋ, ನಾನಂತೂ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಬ್ರೋ. ಹೆವಿ ರೈನ್ ಬ್ರೋ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಎಷ್ಟು ಕಯಾಕಿಂಗ್ ಮುಗಿಸಿ ಬರ್ತಾಯಿದ್ವಿ. ಪುಣ್ಯಕ್ಕೆ ಕಯಾಕಿಂಗ್ ಟೈಮಲ್ಲಿ ಮಳೆ ಬರಲಿಲ್ಲ. ಏನಾದರೂ ಕಯಾಕಿಂಗ್ ಮಾಡೋ ಟೈಮಲ್ಲಿ ಮಳೆ ಬಂದಿದ್ದರೆ ನಮ್ಮ ಪರಿಸ್ಥಿತಿ ಅತಂತ್ರವಾಗ್ತಾಯಿತ್ತು. ಇನ್ನೊಂದೆಲ್ಲ ಒಂಥರ ನಮ್ಮ ಕಡೆ ಬೇರೆ ಇದೇನೋ ಅನ್ನಿಸ್ತು. ಸೊ ನೋಡ್ಕೊಂಬರ್ತಾ ಇದ್ದೆ ರೋಡಲ್ಲಿ. ಜಸ್ಟ್ ಇವಾಗ ತಾನೇ ರೈನ್ ಸ್ಟಾರ್ಟ್ ಆಯಿತು. ಸೊ ರೈನ್ಗೋಸ್ಕರ ನಿಲ್ಲೋದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಮಳೆ ಅಂತೂ ಬಂದರೆ ಸಿಕ್ಕಾಬಳೆ ಜೋರಾಗಿ ಬರುತ್ತೆ. ಇಲ್ಲ ಅಂದರೆ ಇಲ್ಲವೇ ಇಲ್ಲ. ಇಲ್ಲ ಅಂದರೆ ಬಿಸಿಲು ಬರ್ತಾ ಇರುತ್ತೆ. ನಾನು ನೋಡಿದ ಮತ್ತೆ ಡಿಸ್ಟ್ರಿಕ್ಟಲ್ಲಿ ನಾನು ನೋಡಿದ ಮಟ್ಟಿಗೆ. ಸೊ ನಾನು ಬಂದಮೇಲೆ ಒಂದು 3-4 ಸತಿ ನನಗೆ ಮಳೆ ಸಿಕ್ತು. ಎನಿ ಟೈಮ್ ಕೂಡ ಜೋರಾಗೇ ಬಂದಿದೆ ಹೊರತು ಕಡಿಮೆ ಅಂತೂ ಬಂದಿಲ್ಲ. ಬೇರೆ ಆಯಿತು. ಸೊ ಇವಾಗ ನಾನು ಪ್ರೆಸೆಂಟು ನನ್ನ ರೂಮಲ್ಲಿದ್ದೀನಿ. ಸೊ ಕೆಲವೊಂದು ಬೇರೆ ರೂಮ್ಗಳಿಗೆ ಬಂದಾಗ, ಅಂದರೆ ಸ್ವಲ್ಪ ಹೋಟೆಲ್ ಸಿಟಿಯಿಂದ ಸ್ವಲ್ಪ ದೂರ ಇರುವಂಥ ಕೆಲವೊಂದು ಪ್ಲೇಸ್ಗಳಿಗೆ ಬಂದಾಗ, ಸೊ ನಮಗೆ ಟೀ ಮತ್ತು ಇನ್ನೊಂದು ಸಿಗೋದು ಸ್ವಲ್ಪ ಕಷ್ಟ ಇದ್ದಾಗ, ಸೊ ಈ ರೀತಿಯ ಸ್ಟವ್ಗಳು ನಮಗೆ ತುಂಬಾ ಉಪಯೋಗ ಆಗುತ್ತೆ. ಸೊ ಇವಾಗ ನಾನು ಹೋಟೆಲ್ ರೂಮೆಲ್ಲ ಎತ್ಕೊಂಡು ಈ ಗ್ಯಾಸ್ ಸ್ಟವ್ ಮುಖಾಂತರ ನನ್ನ ಟೀಯನ್ನು ನಾನೇ ಮಾಡ್ಕೊತಾ ಇದ್ದೀನಿ. ಇದು ಒಂದು ಪೋರ್ಟೇಬಲ್ ಸ್ಟವ್. ಸೊ ಈ ಪೋರ್ಟೇಬಲ್ ಸ್ಟವಿಂದ ನಾನು ಟೀನ ಮಾಡ್ಕೊತಾ ಇದ್ದೀನಿ. ಇದು ನನ್ನ ಕಪ್ಪು. ಸೊ ನನ್ನ ಚಾನಲ್ ನೇಮ್ನ ಹಾಕ್ಬಿಟ್ಟು ಅಲೆಮಾರಿ ಸಾಗರ್ ಅಂತ ಹಾಕ್ಬಿಟ್ಟು ಸೊ ನಾನು ಒಂದು ಕಪ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಾನು ಯಾವುದೇ ಟ್ರಿಪ್ಪಿಗೆ ಹೋದಾಗ, ಎಸ್ಪೆಷಲಿ ಸ್ವಲ್ಪ ದೂರ ಎಲ್ಲ ಹೋದಾಗ, ಈ ಥರ ಕೇರಳ ಈ ಥರ ಸ್ವಲ್ಪ ದೂರ ಬಂದಾಗ ಆಲ್ಮೋಸ್ಟ್ ಇದನ್ನ ಕ್ಯಾರಿ ಮಾಡಿರ್ತೀನಿ. ಸೊ ಎಲ್ಲೆಲ್ಲಿ ಉಪಯೋಗ ಆಗುತ್ತೋ ಅಲ್ಲಲ್ಲಿ ಇದನ್ನು ನಾನು ಉಪಯೋಗಿಸ್ಕೊತೀನಿ. ಸೊ ಇದರಿಂದ ನನಗೆ, ಯಾಕಂದರೆ ನನಗೆ ಜಾಸ್ತಿ ಹೆಚ್ಚು ಕಡಿಮೆ ಟೀ ಬಿಟ್ಟಿರೋಕ್ಕಾಗಲ್ಲ, ಟೀ ಆ್ಯಂಡ್ ಕಾಫಿ. ಸೊ ಹಾಗಾಗಿ